Good morning, dear students. In previous class, we learnt the difference between the nuclear fission and nuclear fusion. Next, let's go to the radioactivity. So, radioactivity means the phenomena of spontaneous emission of powerful radiations exhibited by heavy nuclei is called radioactivity. अंत हेळ्तीवि. So, radioactivity अंत हेळिद्रे ओंदु nuclear heavy nuclei spontaneous आगि powerful radiation ऐन माड्ता होगुत्ते एक्सिबिट मरता करते अदन नामे हेळ्तीवि रेडियो आक्टिविटी अंत हेळ्तीवि. सो इन 1896 बेकेरल डिस्कवर्ड रेडियो आक्टिविटी. सो बेकेरल अंत हेळ्दोरु 1896 अल्ली रेडियो आक्टिविटी ने एनु माड्तारे डिस्कवर माड्तारे. सो इट इस अनएफेक्टेड बै एक्सटर्नल फैक्टर्स लाइक टेंपरेचर प्रेशर ह्यूमिडिटी केमिकल स्टेट इलेक्ट्रिक एंड मैग्नेटिक फील्ड्स. सो होरगडे इरुवंत याव फैक्टर्स नमगे एनागल्ल आ ओंदु रेडियो आक्टिविटी गे एफेक्ट माडल्ल. दट इस टेंपरेचर टेंपरेचर चेंज आयतु प्रेशर चेंज आयतु ह्यूमिडिटी अथवा केमिकल स्टेट चेंज आदरे इलेक्ट्रिक एंड मैग्नेटिक फील्ड्स चेंज आदरे नमगे रेडियो आक्टिविटी मेले एनु कूड़ा नमगे एफेक्ट आगल्ल. इट इस न्यूक्लियर फिनोमेना अदन्न न्यूक्लियर फिनोमेना अंत हेळ्तीवि. इट इस अ स्टैटिस्टिकल प्रोसेस अंत हेळ्तारे. इट इस अ कंट्रोलेबल प्रोसेस अंत हेळ्तीवि नावु स्टैटिस्टिकल प्रोसेस अंत हेळिद्रे. नेक्स्ट एक्सपेरिमेंटल डेमॉन्स्ट्रेशन रेडियो एक्सपेरिमेंटल डेमॉन्स्ट्रेशन रेडियो आक्टिव सब्सटेंसेस disintegrate emitting three types of radiation. So radioactive substance disintegrate anta helidre so splits up athwa breaks anta heldu disintegrates anta helidre which is breaks up into small components andre ondu heavy nuclei enagutte bere bere nuclei agi splits up aagta hogutte avaga baranta radiation navu en heltivi emission agiruvanta radiation na navu radioactive emission anta heltivi. Navu radioactivity aa process na en heltivi navu radioactivity anta heltivi. This can be demonstrated by following experiment. Sorry, diagram na ill kottidare idu nodkondo explain maadkolta hogbodu xp yavdu radioactive activity na. A small quantity of radioactive material is placed in a long groove made in a lead block as in a figure A. So idu figure A figure B illi ondo long groove andre swalpa aadada anta heltivi depth anta heltivi adralli en madidare lead block alli en madidare radioactive material na ittidare. So the arrangement provides a collimated beam of rays. So collimated beam of rays inge baradana illi thor nodabodu navu. Okay, a photographic plate is placed above the lead block. The entire arrangement is placed in evacuated chamber. ಒಂದು photographic plate ನ ಇಟ್ಟಿರ್ತಾರೆ ಅದು ಎಂಟೈರ್ ಅರೇಂಜ್ಮೆಂಟ್ ಅನ್ನು ಏನು ಮಾಡಿರ್ತಾರೆ evacuated chamber ಅಲ್ಲಿ ಇಟ್ಟಿದ್ದಾರೆ ಅದನ್ನ. ನೆಕ್ಸ್ಟ್ a magnetic field is applied in the region in which the rays travel. ಸೊ ರೇಸ್ ಯಾವ ಕಡೆ ಟ್ರಾವೆಲ್ ಮಾಡುತ್ತೆ ಅಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನು ಡೆವಲಪ್ ಮಾಡಿದ್ದಾರೆ. ಸೊ ಯಾ ದಟ್ ಇಸ್ ಎಲೆಕ್ಟ್ರಿಕ್ ಫೀಲ್ಡ್ ಕನೆಕ್ಟ್ ಮಾಡಿದ್ರೆ ನೋಡಿ ಇಲ್ಲಿ ಪ್ಲಸ್ ಮತ್ತೆ ಮೈನಸ್. ಓಕೆ, ದ ಫೀಲ್ಡ್ ಇಸ್ ಪರ್ಪೆಂಡಿಕ್ಯುಲರ್ ಟು ದ ಪ್ಲೇನ್ ಆಫ್ ದ ಪೇಪರ್ ಅಂಡ್ ಟು ಇಟ್. ಆ ಫೀಲ್ಡು ಆ ಪ್ಲೇನ್ ಆಫ್ ದ ಪೇಪರ್ಗೆ ಪರ್ಪೆಂಡಿಕ್ಯುಲರ್ ಆಗಿದೆ. ಹೀಗೆ ಪೇಪರ್ ಇದೆ ಪ್ಲೇನ್ ಆಫ್ ದ ಪೇಪರ್ ಅಂದರೆ ಹೀಗೆ ಇಲ್ಲಿ ಫೀಲ್ಡ್ ಇದೆ ಪರ್ಪೆಂಡಿಕ್ಯುಲರ್ ಆಗಿದೆ. ನೆಕ್ಸ್ಟ್ ಅಂಡರ್ ದೀಸ್ ಕಂಡೀಷನ್ಸ್ ದ ಬೀಮ್ ಸ್ಪ್ಲಿಟ್ಸ್ ಅಪ್ ಇನ್ ಟು ತ್ರೀ ಕಾಂಪೋನೆಂಟ್ಸ್. ಸೊ ತ್ರೀ ಕಾಂಪೋನೆಂಟ್ಸ್ ಆಗಿ ಸ್ಪ್ಲಿಟಪ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ತ್ರೀ ಕಾಂಪೋನೆಂಟ್ಸ್ ಆಗಿ ಸ್ಪ್ಲಿಟಪ್ ಆಗ್ತದೆ. Two of the components bend in opposite direction while the third component experiences no change in direction. So diagram alle nortta idivalva ondu ee kade enagtide ee kade bend aayitu inond aa kade bend aayitu matte adu maatra enagide enu bend agila illi ondu straight agi hinge hogtide opposite direction ond ee kade inond ee kade madhya ond maatra no change in the direction. Consequently, three distinct spots are formed on the photographic plate. So, ille three distinct spots of gotagta avutte namge illondo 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 photographic plate mele. One of them is in line with the groove and the other two are on the either side of it. By the application of Fleming's left hand rule, it can be shown that the spot to the right is caused by a stream of negatively charged particles called as beta. ಫ್ಲೆಮಿಂಗ್ಸ್ ಲೆಫ್ಟ್ ಹ್ಯಾಂಡ್ ರೂಲ್ನ ಪ್ರಕಾರ ತಗೊಳ್ತಾ ಹೇಳ್ತಾ ಹೋದರೆ ಸೊ ಒಂದು ಸ್ಟ್ರೀಮ್ ಆಫ್ ನೆಗೆಟಿವಿಟಿ ಯಾವುದನ್ನು ತೋರಿಸುತ್ತೆ ನಮಗೆ ಬೀಟಾ ರೇಸ್ನ ತೋರಿಸುತ್ತೆ. ನೆಕ್ಸ್ಟ್ ದ ಸೆಂಟ್ರಲ್ ಸ್ಪಾಟ್ ಇನ್ ದ ಲೈನ್ ವಿತ್ ದ ಗ್ರೂ ಇಸ್ ಕಾಸ್ಡ್ ಬೈ ದ ರೇಡಿಯೇಷನ್ ಕಾಲ್ಡ್ ಗಾಮಾ ರೇಸ್. ಆ ಸೆಂಟ್ರಲ್ ಸ್ಪಾಟು ಏನು ತೋರಿಸುತ್ತೆ ನಮಗೆ ಗಾಮಾ ರೇಸ್ನ ತೋರಿಸುತ್ತೆ. ದೀಸ್ ರೇಸ್ ಆರ್ ಅನ್ಎಫೆಕ್ಟೆಡ್ ಬೈ ದ ಮ್ಯಾಗ್ನೆಟಿಕ್ ಫೀಲ್ಡ್. ಸೊ ಆ ಗಾಮಾ ರೇಸು ಯಾವುದೇ ಒಂದು ಫೀಲ್ಡಿಂದ ಏನಾಗಲಿಲ್ಲ ನಮಗೆ ಎಫೆಕ್ಟ್ ಆಗಿಲ್ಲ ನಮಗೆ ಮ್ಯಾಗ್ನೆಟಿಕ್ ಫೀಲ್ಡಿಂದ. The spot to the left is caused by the stream of positively charged particle called alpha rays.
ಸೊ ಆಲ್ಫಾ ರೇಸ್ ಹೀಗೊಂದು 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 ಹೋಗಿ ಆಲ್ಫಾ ಬೀಟಾ ಮತ್ತು ಗಾಮಾ ರೇಸ್ ಅಂತ ಹೇಳ್ತೀವಿ. ಸೊ ದಟ್ ಈಸ್ ಗಾಮಾ ರೇಸು ಯಾವುದೂ ಎಫೆಕ್ಟ್ ಆಗಿ ಆಗದೆ ಬಂದಿರೋವಂಥದ್ದು, ಎಫ್ ಮ್ಯಾಗ್ನೆಟಿಕ್ ಫೀಲ್ಡಿಂದ ಎಫೆಕ್ಟ್ ಆಗದೆ ಬಂದಿರೋವಂಥ ರೇಸ್ಗಳು. ನೆಕ್ಸ್ಟ್ ದ ಎಕ್ಸ್ಪರಿಮೆಂಟ್ ಕ್ಯಾನ್ ಬಿ ಪರ್ಫಾರ್ಮ್ ಬೈ ದ ಅಪ್ಲೈಯಿಂಗ್ ಎಲೆಕ್ಟ್ರಿಕ್ ಫೀಲ್ಡ್. ಸೊ ಎಲೆಕ್ಟ್ರಿಕ್ ಫೀಲ್ಡ್ನ ಅಪ್ಲೈ ಮಾಡಿದಾಗ ನಮಗೆ ಬಂದಿರೋವಂಥದ್ದು, ಇಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ನ ಅಪ್ಲೈ ಮಾಡಿದಾಗ ಬಂದಿರೋವಂಥದ್ದು, ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ನ ಅಪ್ಲೈ ಮಾಡಿದಾಗ ಬಂದಿರೋದು. ಹಾಗಾದರೆ ಈ ಆಲ್ಫಾ ಬೀಟಾ ಗಾಮಾ ರೇಸ್ ಬಂದಿರೋವಂಥದ್ದನ್ನ ಪ್ರಾಪರ್ಟಿಗಳೇನಿರುತ್ತೆ ಅಂಥೇಳಿ ನೋಡ್ತಾವಣ. ಸೊ ಫಸ್ಟ್ ಆಲ್ಫಾ ಪಾರ್ಟಿಕಲ್ ಏನಾಗಿರುತ್ತೆ, ಬೀಟಾ ಪಾರ್ಟಿಕಲ್ ಏನಾಗಿರುತ್ತೆ, ಗಾಮಾ ಏನಾಗಿರುತ್ತೆ ಅಂತ ಹೇಳಿ ಒಂದು ಟೇಬಲ್ ಇದೆ. ಈ ಟೇಬಲ್ನ ನೋಡಿ ಅರ್ಥ ಆಗ್ತಾ ಹೋಗುತ್ತೆ. ಆಲ್ಫಾ ರೇಸು ಯಾವಾಗಲೂ ಏನಾಗಿರುತ್ತೆ, ಪಾಸಿಟಿವ್ಲಿ ಚಾರ್ಜ್ ಪಾರ್ಟಿಕಲ್ಸ್ ಟೂ ಎಲೆಕ್ಟ್ರಾನ್ ಯೂನಿಟ್ಸ್ ಆಫ್ ಚಾರ್ಜ್. ಸೊ ಪಾಸಿಟಿವ್ ಚಾರ್ಜ್ ಪಾರ್ಟಿಕಲ್ಸ್ ಆಫ್ ಟೂ ಎಲೆಕ್ಟ್ರಾನ್ಸ್. ಸೊ ಯೂನಿಟ್ಸ್ ಆಫ್ ಚಾರ್ಜು ಕೂಡ ಏನಾಗಿರುತ್ತೆ ಅಲ್ಲಿ, ಇ ಎಲೆಕ್ಟ್ರಾನ್ ಇ ಅಂತ ಏನು ಬರಿತೀವಿ ನಾವು, ಅದನ್ನು ಟು ಇ ಅಂತ ಹೇಳಿ ಬರಿತೀವಿ. ನೆಗೆಟಿವ್ಲಿ ಚಾರ್ಜ್ ಪಾರ್ಟಿಕಲ್ಸ್ ವಿತ್ ಒನ್ ಎಲೆಕ್ಟ್ರಾನ್ ಯೂನಿಟ್ ಆಫ್ ಚಾರ್ಜ್. ನೆಗೆಟಿವ್ಲಿ ಚಾರ್ಜ್ ಪಾರ್ಟಿಕಲು ಎಲೆಕ್ಟ್ರಾನ್ ಚಾರ್ಜಲ್ಲಿ ಒಂದು ಯೂನಿಟ್ ಇರುತ್ತಲ್ಲ, ಒಂದು ಯೂನಿಟ್ ಚಾರ್ಜ್ನ ಆ ಒಂದು ಚಾರ್ಜ್ ಬೀಟಾ ರೇಸಿಗಿರುತ್ತೆ. ಇದು ಗಾಮಾ ರೇಸ್ ಅನ್ಚಾರ್ಜ್ಡ್, ಸೊ ದಟ್ ಈಸ್ ನ್ಯೂಟ್ರಲ್ ಅಂತ ಹೇಳ್ತೀವಿ ನಾವು ಅದನ್ನು. ನೆಕ್ಸ್ಟು ಆಲ್ಫಾ ರೇಸಲ್ಲಿರೋಂಥ ನ್ಯೂಕ್ಲಿಯ ಯಾವುದಿರುತ್ತೆ ನಮಗೆ, ಹೀಲಿಯಂ ನ್ಯೂಕ್ಲಿಯ ಇರುತ್ತೆ, 2He4. ಇದರಲ್ಲಿ ಫಾಸ್ಟ್ ಮೂವಿಂಗ್ ಎಲೆಕ್ಟ್ರಾನ್ಸ್ ಇರುತ್ತೆ, ಇದರಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ಇರುತ್ತೆ. ನೆಕ್ಸ್ಟು ರೆಸ್ಟ್ ಮಾಸ್ ಎಷ್ಟಿರುತ್ತೆ ಇದರಲ್ಲಿ ಆಲ್ಫಾ ರೇಸಿಂದು, 4.0026 ಅಟಾಮಿಕ್ ಮಾಸ್ ಯೂನಿಟ್ ಇರುತ್ತೆ. ಇದರಲ್ಲಿ ರೆಸ್ಟ್ ಮಾಸ್ 0.00055 ಅಟಾಮಿಕ್ ಮಾಸ್ ಯೂನಿಟ್ ಇರುತ್ತೆ. ಇದಕ್ಕೆ ಜೀರೋ ರೆಸ್ಟ್ ಮಾಸ್, ಗಾಮಾ ರೇಸಿಗೆ ರೆಸ್ಟ್ ಮಾಸು ಜೀರೋ. ನೆಕ್ಸ್ಟ್ ಇದು ಎಲೆಕ್ಟ್ರಿಕ್ ಫೀಲ್ಡ್ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡಿಂದ ಡಿಫ್ಲೆಕ್ಟ್ ಆಯಿತು ಆಲ್ಫಾ ರೇಸು. ಗಾಮಾ ರೇಸು ಕೂಡ ಎಲೆಕ್ಟ್ರಿಕ್ ಫೀಲ್ಡಿಂದ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡಿಂದ ಡಿಫ್ಲೆಕ್ಟ್ ಆಯಿತು. ಯಾಕಂದರೆ ನೋಡಿದ್ವಿ ನಾವು ಹಿಂಗೊಂದೋಯ್ತು ಹೀಗೊಂದೋಯ್ತು, ಬಟ್ ಗಾಮಾ ರೇಸ್ ಏನು ಡಿಫ್ಲೆಕ್ಟ್ ಆಗದೆ ಸ್ಟ್ರೈಟ್ ಅಲ್ವಾ. ಸೇ ಅನ್ಎಫೆಕ್ಟೆಡ್ ಬೈ ಎಲೆಕ್ಟ್ರಿಕ್ ಆ್ಯಂಡ್ ಮ್ಯಾಗ್ನೆಟಿಕ್ ಫೀಲ್ಡ್ಸ್. ನೆಕ್ಸ್ಟ್ ಅಫೆಕ್ಟ್ ಫೋಟೋಗ್ರಫಿಕ್ ಪ್ಲೇಟ್. ಅಫೆಕ್ಟ್ ಫೋಟೋಗ್ರಫಿಕ್ ಪ್ಲೇಟ್ ಮೇಲೆ ಎಫೆಕ್ಟ್ ಆಯಿತು, ಇದು ಎಫೆಕ್ಟ್ ಆಯಿತು, ಇದು ಕೂಡ ಎಫೆಕ್ಟ್ ಆಯಿತು. ಯಾಕಂದರೆ ಅಲ್ಲಿ ಆ ಒಂದು ಸ್ಪಾಟ್ ಅಲ್ಲಿ ಇಲ್ಲಿ ಇಲ್ಲೊಂದು ಸ್ಪಾಟು ಕಾಣಿಸಿತ್ತು ನಮಗೆ, ಆಲ್ಫಾ ಬೀಟಾ ಗಾಮಾ ಬಂದಿರೋದು. ನೆಕ್ಸ್ಟ್ ಪೆನೆಟ್ರೇಟಿಂಗ್ ಪವರ್ ಈಸ್ ವೆರಿ ಸ್ಮಾಲ್. ಆಲ್ಫಾ ರೇಸಿಗೆ ಪೆನೆಟ್ರೇಟಿಂಗ್ ಪವರ್ ಏನಾಗಿರುತ್ತೆ, ಇಟ್ ಈಸ್ ವೆರಿ ಸ್ಮಾಲ್, ಕಂಪ್ಲೀಟ್ಲಿ ಸ್ಟಾಪ್ಡ್ ಬೈ ಎ ಶೀಟ್ ಆಫ್ ಆರ್ಡಿನರಿ ಪೇಪರ್ ಆಫ್ ಥಿಕ್ನೆಸ್ 0.006 cm. ಸೊ ಒಂದು ಆ ಒಂದು ಕಂಪ್ಲೀಟ್ಲಿ ಸ್ಟಾಪ್ ಆಗುತ್ತೆ ಯಾವಾಗ, ಆರ್ಡಿನರಿ ಪೇಪರ್ ಇಟ್ಟಾಗ ಕಂಪ್ಲೀಟಾಗಿ ಆ ಒಂದು ಪೆನೆಟ್ರೇಟಿಂಗ್ ಪವರು ಏನಾಗುತ್ತೆ ಸ್ಟಾಪ್ ಆಗುತ್ತೆ. ಪೆನೆಟ್ರೇಟಿಂಗ್ ಪವರ್ ಇಸ್ ಅಬೌಟ್ 100 times ದಟ್ ಆಫ್ ಆಲ್ಫಾ ರೇಸ್, ಅಂದರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಕ್ಯಾನ್ ಬಿ ಕಂಪ್ಲೀಟ್ಲಿ ಸ್ಟಾಪ್ ಬೈ 0.5 cm ಥಿಕ್ ಶೀಟ್ ಆಫ್ A1. ಸೊ ಅದು ಸಾರಿ ಅಲ್ಯೂಮಿನಿಯಂ. ನೆಕ್ಸ್ಟ್ ಆ ಒಂದು 0.5 cm ಥಿಕ್ ಇರೋಂಥ ಒಂದು ಇದನ್ನು ತೊಗೊಂಡ ಅವಾಗ ಸ್ಟಾಪ್ ಆಗುತ್ತೆ. ಬಟ್ ಇದು ಜಸ್ಟ್ ಒಂದು ಆರ್ಡಿನರಿ ಶೀಟ್ ಆಫ್ ಪೇಪರ್ಗೆ ಏನಾಗೋಯ್ತಲ್ಲಿ ಒಂದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ಪೆನೆಟ್ರೇಟಿಂಗ್ ಪವರ್. ನೆಕ್ಸ್ಟ್ ಪೆನೆಟ್ರೇಟಿಂಗ್ ಪವರ್ ಈಸ್ ಅಬೌಟ್ 100 times ದಟ್ ಆಫ್ ಇದಕ್ಕಿಂತ ಇದಕ್ಕೆ ಪೆನೆಟ್ರೇಟಿಂಗ್ ಪವರು ಜಾಸ್ತಿ ಗಾಮಾಕ್ಕೆ. ಕ್ಯಾನ್ ಪಾಸ್ ಥ್ರೂ ಆ್ಯನ್ ಐರನ್ ಶೀಟ್ ಆಫ್ ಥಿಕ್ನೆಸ್ 30 cm. ಅಂದರೆ 30 cm ಇರುವಂಥ ಐರನ್ ಶೀಟನ್ನ ಥಿಕ್ನೆಸ್ನು ದಾಟ್ಕೊಂಡು ಏನು ಮಾಡುತ್ತದು, ಗಾಮಾ ರೇಸು ಮೂವ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ವೆರಿ ಸ್ಟ್ರಾಂಗ್ ಅಯನೈಸರ್, ಅಯನೈಸಿಂಗ್ ಪವರ್ ಹೈ. ಸೊ ಅಯನೈಸಿಂಗ್ ಪವರ್ ಹೈ ಆಗಿರುತ್ತೆ, ಇದಕ್ಕೆ ಅಯನೈಸಿಂಗ್ ಪವರ್ ಲೋ ಆಗಿರುತ್ತೆ, ಇದಕ್ಕೂ ಕೂಡ ಅಯನೈಸಿಂಗ್ ಪವರ್ ಏನಾಗಿರುತ್ತೆ, ವೆರಿ ಲೋ ಆಗಿರುತ್ತೆ, ಇದಕ್ಕಿಂತ ಕಡಿಮೆ ಆಗಿರುತ್ತೆ. ದೇ ಕಾಸ್ ಫ್ಲೋರೋಸೆನ್ಸ್ ಇನ್ ಸರ್ಟನ್ ಸಬ್ಸ್ಟೆನ್ಸಸ್. ದೇ ಕಾಸ್ ಫ್ಲೋರೋಸೆನ್ಸ್ ಇನ್ ಯಾವುದ್ಯಾವುದರಲ್ಲಿ, ಜಿಂಕ್ ಸಲ್ಫೈಡು, ಬೇರಿಯಮ್ಮು, ಪ್ಲಾಟಿನೋ ಸೈನೈಡ್. ಇದಿಷ್ಟರಲ್ಲಿ ನಮ್ಗೆ ಏನು ಮಾಡುತ್ತೆ, ಬೇರಿಯಮ್, ಪ್ಲಾಟಿನೋ ಸೈನೈಡು, ಜಿಂಕ್ ಸಲ್ಫೈಡಲ್ಲಿ ಫ್ಲೋರೋಸೆನ್ಸ್ ಒಂದು ಎಫೆಕ್ಟ್ನ ಕಾಸ್ ಕೊಡುತ್ತೆ. ಇದರಲ್ಲೂ ಕೂಡ ಬೇರಿಯಮ್ ಪ್ಲಾಟಿನೋ ಸೈನೈಡ್ ಮಾತ್ರ ಏನು ಮಾಡುತ್ತೆ, ಫ್ಲೋರೋಸೆನ್ಸ್ ಎಫೆಕ್ಟ್ ತೋರಿಸುತ್ತೆ ನಮಗೆ. ನೆಕ್ಸ್ಟು ಇದು ಜಿಂಕ್ ಸಲ್ಫೈಡ್ ಮತ್ತು ಪ್ಲಾಟಿನಮ್ ಸೈನೋ ಬೇರಿಯಮ್ ಪ್ಲಾಟಿನೋ ಸೈನೈಡಲ್ಲೂ ಕೂಡ ಏನು ಮಾಡುತ್ತೆ, ಫ್ಲೋರೋಸೆನ್ಸ್ ಎಫೆಕ್ಟ್ ತೋರಿಸುತ್ತೆ ನಮಗೆ. ನೆಕ್ಸ್ಟ್ ವೆಲಾಸಿಟಿ ರೇಂಜಸ್ ಫ್ರಮ್ 0.1 to 0.05 C, ವೆರ್ ಸಿ ಇಸ್ ಅ ವೆಲಾಸಿಟಿ ಆಫ್ ಲೈಟ್, ಅಂದರೆ ಅಷ್ಟು 0.1 C to 0.05 C. ನೆಕ್ಸ್ಟ್ ಇದು 0.9 to 0.99 C, ಇದ್ದು ವೆಲಾಸಿಟಿ ನಮ್ದು ಲೈಟಿಂದ ಎಷ್ಟಿದೆಯೋ ಅಷ್ಟು. ಓಕೆ, ದಟ್ ಆಲ್ಫಾ ಪಾರ್ಟಿಕಲ್ಸ್ ಆರ್ ಸ್ಕ್ಯಾಟರ್ಡ್ ಬೈ ಹೆವಿ ನ್ಯೂಕ್ಲಿಯರ್. ಆಲ್ಫಾ ಪಾರ್ಟಿಕಲ್ಸ್ ಹೆವಿ ನ್ಯೂಕ್ಲಿಯಿಂದ ಏನಾಗ್ತಾ ಹೋಗುತ್ತೆ, ಸ್ಕ್ಯಾಟರ್ ಆಗ್ತಾ ಹೋಗುತ್ತೆ. ಬೀಟಾ ಪಾರ್ಟಿಕಲ್ಸ್ ಡು ನಾಟ್ ಎಕ್ಸಿಸ್ಟ್ ನ್ಯೂಕ್ಲಿಯರ್ಸ್ ಬಿಫೋರ್ ಎಮಿಷನ್. ಎಮಿಷನ್ಕ್ಕಿಂತ ಮೊದಲೇ ಬೀಟಾ ಪಾರ್ಟಿಕಲ್ಸು ಇರೋದಿಲ್ಲ. ದೇ ಆರ್ ಫಾರ್ಮ್ಡ್ ಬೈ ದ ಕನ್ವರ್ಷನ್ ಆಫ್ ನ್ಯೂಟ್ರಾನ್ ಇಂಟು ಎ ಪ್ರೋಟಾನ್ ಜಸ್ಟ್ ಬಿಫೋರ್ ಎಮಿಷನ್. ಎಮಿಷನ್ಗಿಂತ ಜಸ್ಟ್ ಮುಂಚೆನೆ ಆ ಒಂದು ನ್ಯೂಟ್ರಾನಿಂದ ಪ್ರೋಟಾನಾಗಿ ಕನ್ವರ್ಟ್ ಆಗಿರೋಂಥ ಒಂದು ಪಾರ್ಟಿಕಲ್ಲು ಏನಾಗಿರುತ್ತೆ, ಬೀಟಾ ಪಾರ್ಟಿಕಲ್ ಆಗಿರುತ್ತೆ. ಹಿಯರ್ ಗಾಮಾ ರೇಸ್ ಆರ್ ಯೂಶ್ವಲಿ ಎಮಿಟೆಡ್ ವೆನ್ ಎವರ್ ಆಲ್ಫಾ ಆರ್ ಬೀಟಾ ಪಾರ್ಟಿಕಲ್ ಈಸ್ ಎಮಿಟೆಡ್. ಗಾಮಾ ರೇಸ್ ಯಾವಾಗ ಇವೆರಡೂ ಎಮಿಟ್ ಆಯಿತು ಅಂದರೆ ಗಾಮಾ ರೇಸ್ ಆಗುತ್ತೆ. ಸೊ
ಸೊ ದೇ ಕ್ಯಾನ್ ಕಿಲ್ ಲಿವಿಂಗ್ ಟಿಶ್ಯೂಸ್. ಗಾಮಾ ರೇಸ್ ಏನು ಮಾಡ್ಬೋದು, ನಮ್ಮ ಲಿವಿಂಗ್ ಟಿಶ್ಯೂನು ಕೂಡ ಏನು ಮಾಡ್ಬೋದು, ಅದು ಹಾರ್ಮ್ ಮಾಡ್ಬೋದು, ಅಷ್ಟು ಪೆನೆಟ್ರೇಟಿಂಗ್ ಪವರ್ ಇರುತ್ತೆ ಅದಕ್ಕೆ. ಸೊ ದೋಸ್ ಆರ್ ದ ಪ್ರಾಪರ್ಟೀಸ್ ಆಫ್ ಆಲ್ಫಾ, ಬೀಟಾ ಆ್ಯಂಡ್ ಗಾಮಾ. ನೆಕ್ಸ್ಟ್, ಲಾಸ್ ಆಫ್ ರೇಡಿಯೋ ಆಕ್ಟಿವಿಟಿ. ಸಾಡಿ ಆ್ಯಂಡ್ ಫಾಜನ್ ಕ್ಯಾರಿಡ್ ಔಟ್ ಎ ನಂಬರ್ ಆಫ್ ಎಕ್ಸ್ಪರಿಮೆಂಟ್ಸ್ ಆನ್ ದ ಸ್ಪಾಂಟೇನಿಯಸ್ ಡಿಸ್ಇಂಟಿಗ್ರೇಷನ್ ಆಫ್ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಸ್. ಸೊ ಯಾರ್ ಸಾಡಿ ಮತ್ತು ಫಾಜನ್ ಅನ್ನೋರು ಏನು ಮಾಡಿದ್ರು, ಒಂದಿಷ್ಟು ನಂಬರ್ ಆಫ್ ಎಕ್ಸ್ಪರಿಮೆಂಟ್ಸ್ನ ಏನು ಮಾಡ್ತಾ ಹೋದ್ರು, ಅವರು ಒಂದು ರೇಡಿಯೋ ಆಕ್ಟಿವ್ ಸಬ್ಸ್ಟೆನ್ಸ್ ಮೇಲೆ ಮಾಡ್ತಾ ಹೋದ್ರು, ರೇಡಿಯೋ ಆಕ್ಟಿವ್ ಎಲಿಮೆಂಟ್ಸ್ ಮೇಲೆ. ಅದು ಏನು ಗೊತ್ತಾಯ್ತು, ಅದರಲ್ಲಿ ಸ್ಪಾಂಟೇನಿಯಸ್ ಡಿಸ್ಇಂಟಿಗ್ರೇಷನ್, ಸ್ಪಾಂಟೇನಿಯಸ್ ಸಡನ್ ಆಗಿ ಏನಾಗ್ತಾ ಹೋಗೋದು, ಬ್ರೇಕ್ ಆಗ್ತಾ ಹೋಗೋದು. ಯಾವುದು ಒಂದು ಒಂದು ನ್ಯೂಕ್ಲಿಯರ್ ಇದು ಬ್ರೇಕ್ ಆಯಿತು, ಸ್ಪ್ಲಿಟ್ಸ್ ಅಪ್ ಆಯಿತು ಅಂತ ಹೇಳಿದಾಗ ಅಗೇನ್ ಮತ್ತೆ ಈ ನ್ಯೂಕ್ಲಿಯರ್ ಮತ್ತೆ ಇದು. ಸೊ ದಟ್ ಈಸ್ ಕಾಲ್ಡ್ ಅಸ್ ಸ್ಪಾಂಟೇನಿಯಸ್ ಎಮಿಷನ್ ಅಂತ ಹೇಳ್ತೀವಿ ನಾವು, ಸ್ಪಾಂಟೇನಿಯಸ್ ಡಿಸ್ಇಂಟಿಗ್ರೇಷನ್ ಅಂತ ಹೇಳ್ತೀವಿ ಅದನ್ನು. ಅದ್ರ ಮೇಲೆ ಏನು ಮಾಡಿದ್ರು, ಒಂದಿಷ್ಟು ಎಕ್ಸ್ಪೆರಿಮೆಂಟ್ಸ್ನ ಕ್ಯಾರಿ ಔಟ್ ಮಾಡ್ತಾ ಹೋದ್ರು. ಸೊ ದೇ ಕನ್ಕ್ಲೂಡೆಡ್ ದಟ್ ಎ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಡಿಸ್ಇಂಟಿಗ್ರೇಟ್ಸ್ ವಿತ್ ದ ಎಮಿಷನ್ ಆಫ್ ಆಲ್ಫಾ ಪಾರ್ಟಿಕಲ್. ಫೈನಲಿ ಅವ್ರು ಏನು ಹೇಳಿದರು, ರೇಡಿಯೋ ಆಕ್ಟಿವ್ ಎಲಿಮೆಂಟು ಡಿಸ್ಇಂಟಿಗ್ರೇಟ್ ಆಗ್ತಾ ಹೋಗುತ್ತೆ ಯಾವಾಗ ಆ ಒಂದು ಆಲ್ಫಾ ಪಾರ್ಟಿಕಲ್ ಅಥವಾ ಬೀಟಾ ಪಾರ್ಟಿಕಲ್ ಅಥವಾ ಎರಡೂ ಕೂಡ ಏನು ಮಾಡ್ಬೋದು, ಎಮಿಟ್ ಮಾಡಿಕೊಂಡು ಏನು ಮಾಡ್ಬೋದು, ಆ ಡಿಸ್ಇಂಟಿಗ್ರೇಷನ್ ಆಗುತ್ತೆ ಅನ್ನೋದನ್ನು ಒಂದು ಕನ್ಕ್ಲೂಷನ್ ಕೊಟ್ಟವರು. ವೆನ್ ಎ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಡಿಸ್ಇಂಟಿಗ್ರೇಟ್ ದ ಒರಿಜಿನಲ್ ಎಲಿಮೆಂಟ್ ಕಾಲ್ಡ್ ದ ಪೇರೆಂಟ್ ಎಲಿಮೆಂಟ್. ಸೊ ಈಗ ಒಂದು ಯಾವುದೋ ಒಂದು ನ್ಯೂಕ್ಲಿಯರ್ ಇದೆ ಅಂತ ಇಟ್ಕೊಳ್ಳೋಣ, ರೇಡಿಯೋ ಆಕ್ಟಿವ್ ನ್ಯೂಕ್ಲಿಯರ್, ಅದು ಆ ಒಂದು ಎಲಿಮೆಂಟು ಡಿಸ್ಇಂಟಿಗ್ರೇಟ್ ಆಯಿತು ಅಂತ ಹೇಳಿದಾಗ, ನೆಕ್ಸ್ಟ್ ಫ್ರ್ಯಾಗ್ಮೆಂಟ್ಸ್ ಬಂತು ಅಂತ ಹೇಳಿದಾಗ, ಫ್ರ್ಯಾಗ್ಮೆಂಟ್ಸ್ ಬಂದಾಗ ನೆಕ್ಸ್ಟ್ ಇದನ್ನು ನಾವೇನು ಹೇಳ್ತೀವಿ, ಪೇರೆಂಟ್ ಎಲಿಮೆಂಟ್ ಅಂತ ಹೇಳ್ತೀವಿ. ಆಮೇಲೆ ಬಂದಿರೋಂಥ ಚೇಂಜಸ್, ನ್ಯೂ ಎಲಿಮೆಂಟ್ ಆಗಿ ಚೇಂಜ್ ಆಗಿರೋದನ್ನು ನಾವೇನು ಹೇಳ್ತೀವಿ, ಡಾಟರ್ ಎಲಿಮೆಂಟ್ ಅಂತ ಹೇಳ್ತೀವಿ. ಡ್ಯೂರಿಂಗ್ ದಿಸ್ ಚೇಂಜ್ ದೆರ್ ಇಸ್ ಅ ಕನ್ಸರ್ವೇಷನ್ ಆಫ್ ಚಾರ್ಜ್ ಅಂಡ್ ಎನರ್ಜಿ. ಸೊ ಈ ಥರ ಚೇಂಜ್ ಆಗಬೇಕಾದ್ರೆ ಚಾರ್ಜ್ ಮತ್ತು ಎನರ್ಜಿ ಏನಾಗ್ತಾ ಹೋಗುತ್ತೆ, ಕನ್ಸರ್ವ್ ಆಗ್ತಾ ಹೋಗುತ್ತೆ. ದ ರೇಡಿಯೋ ಆಕ್ಟಿವ್ ಟ್ರಾನ್ಸ್ಫಾರ್ಮೇಷನ್ಸ್ ಫಾಲೋ ಎ ಸಿಂಪಲ್ ಲಾ ನೋನ್ ಆಸ್ ಗ್ರೂಪ್ ಡಿಸ್ಪ್ಲೇಸ್ಮೆಂಟ್ ಲಾ, ಸಾಡೀಸ್ ಗ್ರೂಪ್ ಡಿಸ್ಪ್ಲೇಸ್ಮೆಂಟ್ ಲಾ ಅಂತ ಹೇಳ್ತೀವಿ. ಸೊ ಇದು ಆ ಒಂದು ಸಿಂಪಲ್ ಲಾ ಹೇಳ್ತಾ ಹೋಗುತ್ತೆ, ಯಾವುದು ರೇಡಿಯೋ ಆಕ್ಟಿವ್ ಟ್ರಾನ್ಸ್ಫಾರ್ಮೇಷನ್ ಯಾವ ಥರ ಅಂತ ಹೇಳಿದ್ರೆ, ಇಟ್ ಬೇಸ್ಡ್ ಆನ್ ದ ಸಾಡೀಸ್ ಗ್ರೂಪ್ ಡಿಸ್ಪ್ಲೇಸ್ಮೆಂಟ್ ಲಾ. ಸೊ ಯಾರ್ ವೆನ್ ಎ ನ್ಯೂಕ್ಲಿಯಸ್ ಆಫ್ ಅನ್ ಆಟಮ್ ಆಫ್ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಎಮಿಟ್ಸ್ ಎ ಆಲ್ಫಾ ಪಾರ್ಟಿಕಲ್. ಒಂದು ನ್ಯೂಕ್ಲಿಯೈ, ರೇಡಿಯೋ ಆಕ್ಟಿವ್ ಎಲಿಮೆಂಟಿನ ನ್ಯೂಕ್ಲಿಯೈ ಆಲ್ಫಾ ಪಾರ್ಟಿಕಲ್ನ ಎಮಿಟ್ ಮಾಡ್ತು ಅಂತ ಇಟ್ಕೊಳ. ದ ನ್ಯೂ ಎಲಿಮೆಂಟ್ ಫಾರ್ಮ್ಡ್ ಹ್ಯಾಸ್ ಆನ್ ಅಟಾಮಿಕ್ ನಂಬರ್ ಲೆಸ್ ಬೈ 2 ಆ್ಯಂಡ್ ಎ ಮಾಸ್ ನಂಬರ್ ಲೆಸ್ ಬೈ 4 ದ್ಯಾನ್ ದಟ್ ಆಫ್ ಪೇರೆಂಟ್ ನ್ಯೂಕ್ಲಿಯಸ್. ಆ ಹೊಸದಾಗಿ ಏನು ಎಲಿಮೆಂಟ್ ಫಾರ್ಮ್ ಆಗಿರುತ್ತೆ, ಆ ಫಾರ್ಮೆಂಟ್ ಫಾರ್ಮ್ ಆಗಿರೋಂಥ ಒಂದು ಎಲಿಮೆಂಟಿನ ಅಟಾಮಿಕ್ ಮಾಸ್, ಅಟಾಮಿಕ್ ನಂಬರು ಬೈ 2 ಪೇರೆಂಟ್ ನ್ಯೂಕ್ಲಿಯಕ್ಕಿನ್ನ 2 ಕಡಿಮೆ ಇರುತ್ತೆ, ಮಾಸ್ ನಂಬರ್ ಎಷ್ಟಿರುತ್ತೆ ಲೆಸ್ ಬೈ 4 ಅದರಷ್ಟು ಕಡಿಮೆ ಇರುತ್ತೆ, ಅಂದರೆ 4 ಅಂತ ಅರ್ಥ. ಸೊ ದನ್ ದಟ್ ಆಫ್ ದ ಪೇರೆಂಟ್ ನ್ಯೂಕ್ಲಿಯಸ್. ದಸ್ ದ ಡಾಟರ್ ಎಲಿಮೆಂಟ್ ಫಾಲ್ಸ್ ಇನ್ ಗ್ರೂಪ್ 2 ಕಾಲಮ್ಸ್ ಟು ದ ಲೆಫ್ಟ್ ಆಫ್ ದ ಪೇರೆಂಟ್ ಎಲಿಮೆಂಟ್ ಇನ್ ದ ಪೀರಿಯಾಡಿಕ್ ಟೇಬಲ್. ಆಲ್ಫಾ ಡಿ ಕೆ ಈಸ್ ರೆಪ್ರೆಸೆಂಟೆಡ್ ಬೈ ದ ಜನರಲ್ ಇಕ್ವೇಷನ್. ಈ ಥರ ಆಲ್ಫಾ ಡಿ ಕೆನ ಹೇಳ್ಬೋದು, ಝಡ್ ಎಕ್ಸ್ ಎಂತ ಬಂದ ಆಲ್ಫಾ ಡಿ ಕೆ ಆಯ್ತು ಅಂತ ಹೇಳಿದಾಗ ಇಲ್ಲಿ ನೋಡಿ, ಝಡ್ ಮೈನಸ್ 2 ವೈ ಎ ಮೈನಸ್ 4 ಪ್ಲಸ್ 2 ಹೆಚ್ ಇ 4. ಹಿಯರ್ ದ ಈಕ್ವೇಷನ್ ಬ್ಯಾಲೆನ್ಸಸ್, ಯಾಕಂದರೆ ಝಡ್ಡು ಮೈನಸ್ 2, ಇಲ್ಲಿ ಒಂದು ಹೀಲಿಯಂ ನ್ಯೂಕ್ಲಿಯಸ್ ಬಂದಿದೆ, ಇಲ್ಲಿ ಒಂದು ಮೈನಸ್ 4 ಬಂದಿದೆ, ಇಲ್ಲೊಂದು ಹೀಲಿಯಂ ನ್ಯೂಕ್ಲಿಯಸ್ 4 ಆಗಿದೆ. ಸೊ ದಟ್ ದ ಈಕ್ವೇಷನ್ ಬ್ಯಾಲೆನ್ಸ್ ವಿ ಗೆಟ್ ದ ಸೇಮ್. ಓಕೆ, ಅವಾಗೊಂದು ಆಲ್ಫಾ ಪಾರ್ಟಿಕಲ್ ಏನಾಯ್ತು ಅಲ್ಲಿ, ಎಮಿಟ್ ಆಯಿತು ನಮಗಲ್ಲಿ. ವೆರ್ ಎಕ್ಸ್ ಇಸ್ ಅ ಕೆಮಿಕಲ್ ಸಿಂಬಲ್ ಆಫ್ ದ ಪೇರೆಂಟ್ ನ್ಯೂಕ್ಲಿಯಸ್, ವೈ ಇಸ್ ಅ ಕೆಮಿಕಲ್ ಸಿಂಬಲ್ ಆಫ್ ದ ಡಾಟರ್ ನ್ಯೂಕ್ಲಿಯಸ್. ಅದೇ ಥರನೇ ಇಲ್ಲೊಂದು ಕೊಟ್ಟಿದ್ದಾರೆ ಇಲ್ಲಿ, 92 ಯುರೇನಿಯಂ 238 ಆಲ್ಫಾ ಡಿ ಕೆ ಆಯಿತು ಅಂತ ಇಟ್ಕೊಳ್ಳೋಣ, 90 ಥೋರಿಯಂ 234 ಪ್ಲಸ್ 2 ಹೆಚ್ ಇ 4 ಎಗೇನ್ ಆಲ್ಫಾ ಪಾರ್ಟಿಕಲ್. ಓಕೆ, ಸೊ ಲೈಕ್ ದಿಸ್, ಫ್ರಮ್ ಐನ್ಸ್ಟೈನ್ಸ್ ಮಾಸ್ ಎನರ್ಜಿ ಈಕ್ವಲೆನ್ಸ್ ರಿಲೇಷನ್ ಆ್ಯಂಡ್ ಎನರ್ಜಿ ಕನ್ಸರ್ವೇಷನ್, ಇಟ್ ಈಸ್ ಕ್ಲಿಯರ್ ದಟ್ this spontaneous decay is possible only when the total mass of the decay products is less than the mass of the initial nucleus. ಇದು ಯಾವಾಗ ಸಾಧ್ಯ, ಇದ್ರದ್ದು ಟೋಟಲ್ ಮಾಸ್, ಡಾಟರ್ ನ್ಯೂಕ್ಲಿಯನ ಟೋಟಲ್ ಮಾಸು ಆ ಒಂದು ಇನಿಷಿಯಲ್ ನ್ಯೂಕ್ಲಿಯಸ್ನ ಮಾಸ್ಗಿಂತ ಏನಾಗಿರಬೇಕು, ಕಡಿಮೆ ಇರಬೇಕು, ಆವಾಗ ಮಾತ್ರ ಇದು ಸ್ಪಾಂಟೇನಿಯಸ್ ಡಿಕೆ ಆಗಲಿಕ್ಕೆ ಸಾಧ್ಯ. ನೆಕ್ಸ್ಟ್, ವೆನ್ ದ ನ್ಯೂಕ್ಲಿಯಸ್ ಆಫ್ ಅನ್ ಆಟಮ್ ಆಫ್ ಎ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಎಮಿಟ್ಸ್ ಬೀಟಾ ಪಾರ್ಟಿಕಲ್, ದ ನ್ಯೂ ಎಲಿಮೆಂಟ್ ಫಾರ್ಮ್ಡ್ ಹ್ಯಾಸ್ ದ ಸೇಮ್ ಮಾಸ್ ನಂಬರ್ ಬಟ್ ದ ಅಟಾಮಿಕ್ ನಂಬರ್ 1 ಗ್ರೇಟರ್ ದನ್ ದಟ್ ಆಫ್ ದ ಪೇರೆಂಟ್ ನ್ಯೂಕ್ಲಿಯಸ್. ಹಾಗಾದರೆ ಬೀಟಾ ಪಾರ್ಟಿಕಲ್ ಯಾವಾಗ ನಮೇಂಟಾಗತ್ತೆ ಅಂತ ಹೇಳಿದಾಗ, ಸೇ ಒಂದೇ ನ್ಯೂಕ್ಲಿಯಸ್ ಆಫ್ ಅನ್ ಆಟಮ್ ಆಫ್ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಎಮಿಟ್ಸ್ ಬೀಟಾ ಪಾರ್ಟಿಕಲ್, ದ ನ್ಯೂ ಎಲಿಮೆಂಟ್ ಫಾರ್ಮ್ಡ್ ಹ್ಯಾಸ್ ಅ ಸೇಮ್ ಮಾಸ್ ನಂಬರ್. ಮಾಸ್ ನಂಬರ್ ಏನಾಗಿರುತ್ತೆ, ಸೇಮ್ ಇರುತ್ತೆ, ಎ ಸೇಮ್ ಇರುತ್ತೆ, ಬಟ್ ದ ಅಟಾಮಿಕ್ ನಂಬರ್ ಝಡ್ಡು 1 ಗ್ರೇಟರ್ ದನ್ ದಟ್ ಆಫ್ ದ ಪೇರೆಂಟ್ ನ್ಯೂಕ್ಲಿಯಸ್. ಪೇರೆಂಟ್ ನ್ಯೂಕ್ಲಿಯಕ್ಕಿಂತನೂ 1 ಏನಾಗಿರುತ್ತೆ, ಜಾಸ್ತಿ ಇರುತ್ತೆ. ಸೊ ದಟ್ ಈಸ್
the daughter element falls in a group 1 column to the right of the parent element in the periodic table. Periodic table alli naavu nodabodu aa one element daughter element yadu parent element yadu anta nodkondaga left side right side bandiranthadu parent element yadu daughter element yadu anta chemistry periodic table nodtirala adralli gottagutte. Next example illi nodi zxk beta dk aayitu anta heldaga z plus 1 mass number remains same. Atomic number is greater than z plus 1 plus here b beta minus. So here beta minus minus 1 e 0. That is negatively charged particle. And the particle minus 1 e 0. Okay. That is thorium 90 thorium 234. Beta dk is 91 pa 234. Plus minus 1 e 0. So that is about the beta decay. Next, here is some note. Beta decay neutrino and anti-neutrino particle. Adu, positron is the electron's antiparticle. Neutron anti-neutron. Neutron is antiparticle adu, anti-neutrino. So that is the beta decay. A positron may also be exist. And plus 1 e 0. Adu kuda exit agata. In such a way, decay process is represented by ಈಗ ಯಾವುದೋ ಒಂದು ಎಲಿಮೆಂಟು ಬೀಟಾ ಡಿಕೆ ಆಯಿತು ಅಂತ ಹೇಳಿದಾಗ ಝಡ್ ಮೈನಸ್ ಒನ್ ವೈ ಎ ಪ್ಲಸ್ ಬೀಟಾ ಪ್ಲಸ್ ಇಲ್ಲಿ ಪ್ಲಸ್ ಒನ್ ಇ ಝೀರೋ ಪಾಸಿಟ್ರಾನ್ ಇಸ್ ಅ ಎಲೆಕ್ಟ್ರಾನ್ಸ್ ಆ್ಯಂಟಿ ಪಾರ್ಟಿಕಲು ಸೊ ಝೀರೋ ಎನ್ ಒನ್ ಅಂತ ಹೇಳಿದರೆ ಇಯರ್ ಒನ್ ನ್ಯೂಟ್ರಾನು ಪ್ರೋಟಾನ್ ಆಗಿ ಏನಾಗುತ್ತೆ ಅಲ್ಲಿ ಕನ್ವರ್ಷನ್ ಆಗುತ್ತೆ ಜಸ್ಟ್ ಬಿಫೋರ್ ಎಮಿಷನ್ ಒನ್ ಪಿ ಒನ್ ಪ್ಲಸ್ ಮೈನಸ್ ಒನ್ ಇ ಝೀರೋ ಪ್ಲಸ್ ಒಂದು ಆ್ಯಂಟಿ ನ್ಯೂಟ್ರಿನೋ ಸೊ ನ್ಯೂ ಬಾರ್ ಅಂತ ಬರೆದ್ರೆ ಆ್ಯಂಟಿ ನ್ಯೂಟ್ರಿನೋ ಬರೀ ನ್ಯೂ ಅಂತ ಬರೆದ್ರೆ ಆ್ಯಂಡ್ ನ್ಯೂಟ್ರಿನೋ ಅಂತ ಹೇಳ್ತೀವಿ ನ್ಯೂಟ್ರಿನೋನ ಆ್ಯಂಟಿ ಪಾರ್ಟಿಕಲು ಆ್ಯಂಟಿ ನ್ಯೂಟ್ರಿನೋ ಓಕೆ ಅದೇ ಥರನೇ ಒಂದು ಪ್ರೋಟಾನು ನ್ಯೂಟ್ರಾನಾಗಿ ಕನ್ವರ್ಟ್ ಆಯಿತು ಒನ್ ಪಿ ಒನ್ ಝೀರೋ ಎನ್ ಒನ್ ಪ್ಲಸ್ ಒನ್ ಇ ಝೀರೋ ಪ್ಲಸ್ ಒಂದು ನ್ಯೂಟ್ರಿನೋ ಅಲ್ಲೇನಾಯಿತು ಇಲ್ಲೂ ಕೂಡ ಬ್ಯಾಲೆನ್ಸ್ ಆಯಿತು ಅದೇ ಥರನೇ ನ್ಯೂಟ್ರಿನೋ ಮತ್ತು ಆ್ಯಂಟಿ ನ್ಯೂಟ್ರಿನೋ ಕೂಡ ಬರುತ್ತೆ Next, after parent emits an alpha particle or beta particles, the daughter nucleus formed will be in an excited energy state. Alpha matte beta particles emit aitu antheldaga, a daughter nucleus enagirutte excited energy state alli irutte. The daughter nucleus then returns to the ground state. Aamele ground state ge enaythe alli return aitu illi excited state alli irutte E4 E5 next aamele enaythu E1 ge excited state ground state ge jump agutte. Photons emitted in such a de-excitation process are called gamma rays. So, even though de-excitation process ಅಲ್ಲಿ ಬಂದಾಗ ಏನಾಗುತ್ತೆ ಅವಾಗ ಬರ್ತಿರೋಂತ ಒಂದನ್ನ ಫೋಟಾನ್ಸ್ಗಳು ಆ ಒಂದು ಪ್ರೊಸೆಸ್ಸಲ್ಲಿ ಕೆಳಗಡೆ ಸ್ಟೇಟಿಗೆ ಬಂದು ಜಂಪ್ ಆಯಿತು ಅಂತ ಹೇಳಿದಾಗ ಅವಾಗ ಪ್ರೊಸೆಸ್ನ ಗಾಮಾ ರೇಸ್ ಅಂತ ಹೇಳ್ತೀವಿ ಆ್ಯಸ್ ಗಾಮಾ ಡಿ ಕೆ ಪ್ರೊಸೆಸ್ ಇಸ್ ರೆಪ್ರೆಸೆಂಟೆಡ್ ಆಸ್ ಫಾಲೋಸ್ ಸೊ ಏ ಝೆಡ್ ಎಕ್ಸ್ ಎ ಝೆಡ್ ಎಕ್ಸ್ ಎ ಪ್ಲಸ್ ಗಾಮಾ ಏನೋ ಝೀರೋ ಎನ್ ಒನ್ನು ಅಥವಾ ಒನ್ನು ಪ್ಲಸ್ ಒನ್ ಇ ಝೀರೋ ಮೈನಸ್ ಒನ್ ಇ ಝೀರೋ ಬರಲ್ಲ ಯಾಕಂದರೆ ಗಾಮಾ ರೇಸಿಗೆ ಏನಿರಲ್ಲ ಇಟ್ ಈಸ್ ಎ ನ್ಯೂಟ್ರಲಿ ಚಾರ್ಜ್ ಅದಕ್ಕೆ ಚಾರ್ಜ್ ಇರಲ್ಲ ಸೊ ಅಂದಾಗ ಝಡ್ ಎಕ್ಸ್ ಎ ಡಿವೈಡ್ ಇದನ್ನು ಹೆಂಗಂತ ತೋರಿಸಿರೋ ಝಡ್ ವೈ ಎ ಎಲಿಮೆಂಟು ಚೇಂಜ್ ಬರೀತೀವಿ ಅಷ್ಟೇ ವೆರ್ ಸ್ಟಾರ್ ಇಂಡಿಕೇಟ್ಸ್ ಎ ನ್ಯೂಕ್ಲಿಯಸ್ ಇನ್ ಎ ಎಕ್ಸೈಟೆಡ್ ಸ್ಟೇಟ್ ಈ ಸ್ಟಾರು ನ್ಯೂಕ್ಲಿಯಸ್ ಎಕ್ಸೈಟೆಡ್ ಸ್ಟೇಟಲ್ಲಿ ಇರೋದನ್ನು ಹೇಳುತ್ತೆ ವೆನ್ ಎ ನ್ಯೂಕ್ಲಿಯಸ್ ಡಿಕೇಸ್ ಬೈ ಎಮಿಟಿಂಗ್ ಎ ಗಾಮಾ ರೇ ದೆರ್ ಇಸ್ ನೋ ಚೇಂಜ್ ಇನ್ ಇಟ್ಸ್ ಮಾಸ್ ನಂಬರ್ ಹೌದು ಏನು ಚೇಂಜ್ ಆಗಲ್ಲ ಝಡ್ಡು ಚೇಂಜ್ ಆಗಲ್ಲ ಸೊ ನೋ ಚೇಂಜ್ ಇನ್ ಇಟ್ಸ್ ಮಾಸ್ ನಂಬರ್ ಆರ್ ಅಟಾಮಿಕ್ ನಂಬರ್ ಇಟ್ ಓನ್ಲಿ ಎಂಡ್ಸ್ ಅಪ್ ಇನ್ ಎ ಲೋವರ್ ಎನರ್ಜಿ ಸ್ಟೇಟ್ ಲೋವರ್ ಎನರ್ಜಿ ಸ್ಟೇಟಲ್ಲಿ ಏನಾಗುತ್ತೆ ಆ ಒಂದು ಪ್ರಾಸೆಸ್ಸು ಎಂಡ್ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ಇಯರ್ ಕೆಲವೊಂದು ನೋಟ್ ಇದೆ ನೋಡಿ ದಟ್ ಆಲ್ಫಾ ಡಿ ಕೆ ಆರ್ ಬೀಟಾ ಡಿ ಕೆ ಪ್ರೊಸೆಸಸ್ ಫಾಲೋ ಸಟನ್ ಜನರಲ್ ರೂಲ್ಸ್ ದೇ ಆರ್ ಸಮ್ ಆಫ್ ಮಾಸ್ ನಂಬರ್ ಆಫ್ ದ ಪ್ರಾಡಕ್ಟ್ಸ್ ಆಫ್ ಡಿಸ್ಇಂಟಿಗ್ರೇಷನ್ ಇಸ್ ಈಕ್ವಲ್ ಟು ದ ಮಾಸ್ ನಂಬರ್ ಆಫ್ ದ ಡಿಸ್ಇಂಟಿಗ್ರೇಟಿಂಗ್ ನ್ಯೂಕ್ಲಿಯಸ್ ಅಂದರೆ ಒಂದು ನ್ಯೂಕ್ಲಿಯಿ ಡಿಸ್ಇಂಟಿಗ್ರೇಟ್ ಆಗಿ ಇನ್ನೊಂದು ನ್ಯೂಕ್ಲಿಯ ಯಾವುದೋ ಒಂದು ಫಾರ್ಮೇಷನ್ ಆಗಿದೆ ಅಂತ ಇಟ್ಕೊಳ ಝಡ್ ಇರೋದು ವೈ ಆಗಿದೆ ಅಂತ ಇಟ್ಕೊಳ ಸಮ್ ಆಫ್ ದ ಮಾಸ್ ನಂಬರ್ ಆಫ್ ದ ಪ್ರಾಡಕ್ಟ್ಸ್ ಇಲ್ಲಿ ಬಂದಿರೋಂಥ ಪ್ರಾಡಕ್ಟ್ಸ್ ಇಲ್ಲಿ ಜೊತೆಗೆ ಒಂದು ಆಲ್ಫಾನೋ ಬೀಟಾನೋ ಯಾವುದೋ ಒಂದು ಬಂತು ಅಂದರೆ ಇದಿಷ್ಟು ಪ್ರಾಡಕ್ಟ್ಸು ಅದಕ್ಕೆ ಯಾವುದಕ್ಕೆ ಈಕ್ವಲ್ ಆಗಿರುತ್ತೆ ಮಾಸ್ ಆಫ್ ನ ಡಿಸ್ಇಂಟಿಗ್ರೇಟಿಂಗ್ ನ್ಯೂಕ್ಲಿಯಸ್ ಈ ಒಂದು ನ್ಯೂಕ್ಲಿಯಸ್ನ ಮಾಸ್ಗೆ ಈಕ್ವಲ್ ಆಗಿರುತ್ತೆ Sum of atomic numbers of the products of disintegration is equal to the atomic number of disintegrating nucleus. Atomic numbers in agirathe, idishtu atomic numbers thagondaga, idudu atomic numbers ge same agirathe.
ಮಾಸ್, ಎನರ್ಜಿ ಅಂಡ್ ಮೊಮೆಂಟಮ್ ಆರ್ ಕನ್ಸರ್ಡ್. ಮಾಸು, ಎನರ್ಜಿ ಅಂಡ್ ಆಸ್ ವೆಲ್ ಎಸ್ ಮೊಮೆಂಟಮು ಕೂಡ ಏನಾಗ್ತಾ ಹೋಗುತ್ತೆ ಇದರಲ್ಲಿ ಈ ಒಂದು ಪ್ರಾಸೆಸ್ಸಲ್ಲಿ ಕನ್ಸರ್ವ್ ಆಗ್ತಾ ಹೋಗುತ್ತೆ. ಓಕೆ, ಸೊ ದಟ್ ಈಸ್ ಅಬೌಟ್ ಆಲ್ಫಾ ಡಿಕೆ, ಬೀಟಾ ಡಿಕೆ ಆ್ಯಂಡ್ ಗಾಮಾ ಡಿಕೆ. ಓಕೆ, ಥ್ಯಾಂಕ್ ಯು.